ಆತ್ಮೀಯರೇ ನಮಸ್ಕಾರ. ನಾನು ಕಟ್ಟೆಯರ್ ಸಮೀಸ್ ರೆಡ್ಡಿ ಸಿಕ್ಸ್ ಸೆಂಟ್ ಹತ್ರ ಜಯಪ್ರಕಾಶ್ ನಟ್ಯಳ್ಳಿ ಸರ್ ಅವರ ಮಾರ್ಗದರ್ಶನದಲ್ಲಿ ನಾನು ಒಬ್ಬ ತರಬೇತಿದಾರ ಹಾಗೆ ಕಲಿತಾ ಇದ್ದೇನೆ. ಜಯಪ್ರಕಾಶ್ ನಟ್ಯಳ್ಳಿ ಸರ್ ಅವರು ಪ್ರತಿ ಗುರುವಾರ ನಮಗೆ ಮೂರು ವಿಷಯಗಳ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಜೂಮ್ ಆನ್ಲೈನ್ ತರಬೇತಿಯಲ್ಲಿ. ನಿನ್ನೆ ಅಂದರೆ 8/8/2024 ನಮಗೆ ಮೂರು ವಿಷಯಗಳನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು. ಆ ಮೂರು ವಿಷಯಗಳು ಯಾವಪ್ಪ ಅಂತಂದರೆ ಲೈಫು ನಮ್ಮದೇನೆ, ಎರಡನೇದು ನಿರೂಪಣೆ ನಿರೂಪಿಸಿ, ಮೂರನೇದು ನುಡಿಗನ್ನಡಿ. ಈ ಮೂರು ವಿಷಯಗಳನ್ನ ನಿನ್ನೆ ಆನ್ಲೈನ್ ಜೂಮ್ನಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದರು. ಆದರೆ ನಿನ್ನೆ ನಾನು ಕಾರಣಾಂತರಗಳಿಂದ ಆ ಜೂಮ್ ಆನ್ಲೈನ್ ತರಬೇತಿಗೆ ಭಾಗವಹಿಸಲಿಕ್ಕೆ ಆಗಲಿಲ್ಲ. ಹಾಗಾಗಿ ಆ ವಿಡಿಯೋಗಳನ್ನ ಆ ಮೂರು ವಿಷಯಗಳ ಬಗ್ಗೆ ಒಂದೊಂದೇ ವಿಷಯದ ಬಗ್ಗೆ ವಿಡಿಯೋ ಮಾಡಿ ಮಾತಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಮೊದಲನೇ ವಿಷಯ ಬಂದುಬಿಟ್ಟು ಲೈಫ್ ನಮ್ಮದೇನೆ, ಈ ವಿಷಯದ ಬಗ್ಗೆ ನಾನು ಮಾತಾಡ್ತಾ ಬರ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಲೈಫ್ ನಮ್ಮದೇನೆ, ಹೌದು ಲೈಫ್ ನಮ್ಮದೇನೆ, ಬೇರೆಯವ್ರದ್ದು ಆಗೋಕ್ಕೆ ಸಾಧ್ಯ ಇಲ್ಲ. ನೋಡಿ, ಈ ಲೈಫು ನಾವು ಏನೆಲ್ಲ ಮಾಡ್ಬೋದು, ಏನೆಲ್ಲ ಕಲಿಬೋದು ಅದು ನಮಗೆ ಗೊತ್ತಿಲ್ಲ. ಹಾಗಾಗಿ ಕೆಲವರು ಲೈಫ್ ನಮ್ಮದೇನೆಂಬುದೇ ಮರ್ತು ಬಿಟ್ಟಿರ್ತಾರೆ. ಹಾಗಾಗಿ ಲೈಫ್ ನಮ್ಮದೇನೆ, ಯಾಕಂದರೆ ಲೈಫ್ ನಮ್ಮದೇನೆ, ಇನ್ನೂ ಲೈಫ್ ಚೆನ್ನಾಗಿ ಇಟ್ಕೋಬೇಕಂದ್ರೆ ನಾವು ಕೆಲವೊಂದು ಅಂಶಗಳನ್ನ ನಾವು ಅಳವಡಿಸ್ಕೊಳ್ಬೇಕಾಗ್ತದೆ. ಅವು ಯಾವ್ಯಾವಪ್ಪ ಅಂತ ನಾವು ನೋಡ್ತಾ ಹೋದರೆ, ಮೊದಲನೇದು ಸಮಯ ನಿರ್ವಹಣೆ. ನಾವು ಯಾಕಂದರೆ ನಮ್ಮ ಲೈಫಲ್ಲಿ ಸಮಯ ನಿರ್ವಹಣೆ ಎಂಬುದು ತುಂಬ ಮುಖ್ಯವಾಗಿ ಇರಬೇಕಾಗ್ತದೆ. ಹಾಗಾಗಿ ಎರಡನೇದು ಬಂದುಬಿಟ್ಟು ಯೋಗ ಮತ್ತು ಧ್ಯಾನ. ನಾವು ನಮ್ಮ ಲೈಫ್ನಲ್ಲಿ ಚೆನ್ನಾಗಿರಬೇಕು ಅಂತಂದರೆ ಯೋಗ ಮತ್ತು ಧ್ಯಾನ ನಾವು ಆದಷ್ಟು ಮಾಡಬೇಕಾಗುತ್ತದೆ. ಮೂರನೇದು ಬಂದುಬಿಟ್ಟು ಆಶಾಭಾವನೆ, ಅಂದರೆ ನಾವು ಯಾವಾಗಲೂ ನಗುನಗ್ತಾ ಇದ್ದರೆ ನಮ್ಮ ಲೈಫ್ ಇನ್ನೂ ಚೆನ್ನಾಗಿರ್ತದೆ. ಹಾಗೆ ನಾಲ್ಕನೇದು ಬಂದುಬಿಟ್ಟು ಸ್ವಂತ ಸಮಯ, ಅಂದರೆ ನಾವು ಬೇರೆಯವರಿಗೆ ಸಮಯ ಕೊಡೋ ಬದಲು ಅಟ್ಲೀಸ್ಟು ನಮಗೆ ನಮ್ಮ ಸ್ವಂತ ಸಮಯವನ್ನು ನಾವು ಕೊಡಬೇಕಾಗುತ್ತದೆ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ ಸಕಾರಾತ್ಮಕ ಆಲೋಚನೆ. ಈಗ ನಾವು ಯಾವಾಗಲೂ ನಕಾರಾತ್ಮಕ ಆಲೋಚನೆಗಳನ್ನು ಮಾಡ್ತಾ ನಾವು ನಮ್ಮ ಜೀವನವನ್ನು ಕೆಳಗೆ ಇಳಿಸುವ ಬದಲು ಸಕಾರಾತ್ಮಕ ಆಲೋಚನೆಗಳನ್ನು ನಾವು ಮಾಡ್ತಾ ಬರಬೇಕಾಗುತ್ತದೆ. ಹಾಗೆ ನಿರಂತರ ಕಲಿಕೆ ನಮ್ಮಲ್ಲಿ ಬೇಕಾಗ್ತದೆ. ಯಾಕಂದರೆ ನಾವು ಯಾವುದೇ ಒಂದು ಮಾಡ್ತಾ ಇದ್ದರೆ ಅದು ನಿರಂತರವಾಗಿದ್ದರೆ ನಮ್ಮ ಲೈಫಲ್ಲಿ ಒಂದು ತುಂಬ ಉತ್ತಮಗೊಳ್ಳಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಆತ್ಮಶ್ರದ್ಧೆ ಕೂಡ ನಮಗೆ ಬೇಕಾಗ್ತದೆ. ಈ ಆಮೇಲೆ ಇವಿಷ್ಟು ನಮ್ಮ ಏನು ಒಂದು ಲೈಫ್ನಲ್ಲಿ ಈ ಅಂಶಗಳನ್ನು ನಾವು ಅಳವಡಿಸ್ಕೊಂಡ್ರೆ ಇನ್ನೂ ಲೈಫು ಇನ್ನೂ ಚೆನ್ನಾಗಿರ್ತದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನನಗೆ ಏನು ವಿಡಿಯೋ ಮಾಡಿ ಮಾತಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟ ನಮ್ಮ ಜಯಪ್ರಕಾಶ್ ನಟ್ಯಳ್ಳಿ ಸರ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ. ನಮಸ್ತೆ ಸರ್.